ಆಕ್ಚುಲಿ ಬೀಟ್ರೋಟ್ ಪಲ್ಯ ಮಾಡೋ ಪ್ಲಾನು. ಶೈನಾಜ್ ಗೋಡಂಬಿ, ಬಾದಾಮು, ಖರ್ಜೂರ, ಒಣಕೊಬ್ಬರಿ. ಯಾರು ಶಾಕ್ ಆಗ್ಬೇಡಿ, ತೋರಿಸ್ತೀನಿ ಇಲ್ಲಿ. ಪುಣ್ಯ ಅಕ್ಕನ್ ತೋರಿಸಿ ಅಂತ. ಜೋಶ್ ಎಲ್ಲಿದೆ? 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 ಆಯ್ತಾ ಇವ್ರದು ಬುಬಕ್ಕ? ಹಾಯ್ ಹಾಯ್. ಜೋರ ಕೆಲಸ? ಜೋರು. ಯಾಕೆ ಕೆಲಸ ಜೋರಲ್ಲಿ? ಮಳೆ ಬಂದಿರೋದು. ಮಳೆ ಯಾವ ಲೆವೆಲ್ಗೆ ಬಂದಿದೆ ಅಂದ್ರೆ ಕೆರೆ ಆಗ್ಬಿಟ್ಟಿದೆ. ಕೆರೆ ಕೆರೆ ಎಲ್ಲ ಕಡೆ. ಆಯ್ತಾ ಬೂಬಕ್ಕ, ಇವಾಗ ಕೆಲಸ ನಿಲ್ಸಲ್ಲ, ನಾವ್ ಇವಾಗ ಇಲ್ಲಿ ಓಡೋಣ. ಫೈನಲ್ ಆಗಿ ಮತ್ತೆ ಇನ್ನೊಂದೇನಂದ್ರೆ ಶಾಲಿನಿ ಅವರು ಕೂಡ ಸಜೆಸ್ಟ್ ಮಾಡಿದ್ರು, ಈಗ ನನ್ನ ಚಾನಲ್ ಅಲ್ಲಿ ನಾನು ಒಂದೇ ವಿಷಯನ ತೋರಿಸಲ್ಲ ಅಂದ್ರೆ ನನ್ನ ಲೈಫ್ ಇರೋದೇ ಹಾಗೆ ಎಲ್ಲ ಮಿಕ್ಸ್ ಆಗ್ತಾ ಇರತ್ತೆ. ಈಗ ಮುಂದೆ ಬರೋ ವ್ಲಾಗ್ಸ್ ಟ್ರಾವೆಲ್ ಮಾಡೋಣ ಹೆಚ್ಚು. ಈಗ ಮುಂದೆ ಬರೋ ವ್ಲಾಗ್ಸ್ ಟ್ರಾವೆಲ್ ಬಗ್ಗೆ ಹೆಚ್ಚಾಗಿರುತ್ತೆ. ಬರೀ ಟ್ರಾವೆಲೇ ಇರತ್ತಂತಲ್ಲ, ಮತ್ತೆ ನಾನು ಫ್ಯಾಮಿಲಿಯಲ್ಲಿ ವ್ಲಾಗ್ ಮಾಡ್ತೀನಿ, ಮತ್ತೆ ಇನ್ನೆಲ್ಲೋ ಹೋಗ್ತೀನಿ. ಈಗ ನಾನು ಏನ್ ಮಾಡಿದ್ದೀನಿ ಗೊತ್ತಾ, ನಿನಗೆ ಕಳಿಸಿದ್ದೆ ಗೊತ್ತಾ, ಕೆಲವೊಂದು ಪ್ಲೇಲಿಸ್ಟ್ಗಳನ್ನ ಮಾಡಿದ್ದೀನಿ, ಮಾಡ್ತೀನಿ, ಮಾಡಿಲ್ಲ ಇನ್ನು. ಆಕ್ಚುಲಿ ಮಾಡೋ ಪ್ಲ್ಯಾನ್ ಇದೆ. ಪ್ಲೇಲಿಸ್ಟ್ ಯಾವ ರೀತಿ ಅಂದರೆ, ಆ್ಯಸ್ ಯೂಶ್ವಲ್ ವ್ಲಾಗ್ ಒಂದಿರುತ್ತೆ, ಟ್ರೈನ್ ಜರ್ನಿ, ಒಂದು ಟ್ರೈನಲ್ಲಿ ಇಂಡಿಯನ್ ರೈಲ್ವೇನ ಎಕ್ಸ್ಪ್ಲೋರ್ ಮಾಡಲೇಬೇಕು, ಯಾಕಂದರೆ ಸಖತ್ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಸೊ ಆ ಎಕ್ಸ್ಪೀರಿಯನ್ಸ್ ನಾನು ನೋಡಬೇಕು, ಅದನ್ನು ನಾನು ನಿಮಗೆ ತೋರಿಸ್ಬೇಕು, ಓಕೆನಾ? ಅದು ಒಂದು ಪ್ಲೇಲಿಸ್ಟ್ ಇರುತ್ತೆ. ಮತ್ತು ಆದಿವಾಸಿಗಳ ಬಗ್ಗೆ ನಮಗೆ ಮುಂಚೆಯಿಂದ ಇಂಟ್ರೆಸ್ಟ್ ಇದೆ, ಟ್ರೈಬ್ಸ್ ಬಗ್ಗೆ ಅವ್ರ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡೋಣ, ಆ ವ್ಲಾಗ್ಸ್ ಕೂಡ ಬರುತ್ತೆ. ಆಮೇಲೆ ಒಮ್ಮೆ ಟೇಸ್ಟ್ ಮಾಡಿಬಿಡೋಣ ಅಂತ, ಒಮ್ಮೆ ಟೇಸ್ಟ್ ಮಾಡಿಬಿಡೋಣ. ಇದರಲ್ಲಿ ಎಲ್ಲ ಫುಡ್ ಬಗ್ಗೆನೆ, ಬೆಂಗಳೂರಲ್ಲಿ ಅಥವಾ ನಾನು ಹೋದ ಕಡೆ ಎಲ್ಲ ಅಲ್ಲಿದು ಫೇಮಸ್ ಫುಡ್ ಯಾವ್ದಿರುತ್ತೋ ಅದನ್ನ ಒಮ್ಮೆ ಮಾತ್ರ, ಅದನ್ನ ಮತ್ತೆ ಮತ್ತೆ ತಿನ್ಬೇಕು ಅಂತ ನಾನು ಹೇಳಲ್ಲ. ಒಂದ್ಸಲ ಹೋಗಿ ಟೇಸ್ಟ್ ಮಾಡಿ ನೋಡೋದು. ಈಗ ಎಕ್ಸಾಂಪಲ್, 4 ಗಂಟೆಗೆ ಒಂದು ಬಿರಿಯಾನಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ, ಅದಿಲ್ಲೇ ನಿಯರ್ ಪ್ಲೇಸ್ ಅಲ್ಲಿ ಇದೆ, ಅದನ್ನ ಹೋಗಿ 4 ಗಂಟೆಗೆ ಟೇಸ್ಟ್ ಮಾಡಿ ಬರೋದು. ಇದೇ ಚೆನ್ನಾಗಿದೆ ಅಲ್ವಾ? ಸೊ ಇದೇ ಹೆಸರನ್ನ ಫೈನಲೈಸ್ ಮಾಡಿ ಹೆಸರು ಚೇಂಜ್ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ದಯವಿಟ್ಟು, ಆಯ್ತಾ, ತಾವೆಲ್ಲರೂ ಆದಷ್ಟು ಹೊಸ ಚಾನಲ್ ಹೆಸರನ್ನ ಕೀವರ್ಡ್ನ ಸರ್ಚ್ ಮಾಡಿ, ಯಾಕಂದ್ರೆ ಅದು ಹೊಸದಲ್ವಾ ಅದಕ್ಕೆ. ಸೊ ನಾನು ನಿನಗಿನ್ನ ಸಂಜೆ ಸಿಗ್ತೀನಿ, ನಾನು ಹೋಗಿ ಬರ್ತೀನಿ. ಎಷ್ಟೋ ಜನ ಗೊತ್ತಿಲ್ಲ ನಾನು ಎಲ್ಲಿ ಹೋಗ್ತೀನಿ ಅಂತ. ಅವಳು ಆಫೀಸಿಗೆ ಹೋಗ್ತಾಳೆ, ಅಲ್ಲಿ ಕೆಲಸ ಮಾಡಿಬಿಟ್ಟು ಮತ್ತೆ ಮನೆಗೆ ಬರ್ತಾಳೆ. ಓಕೆನಾ? ಆದಷ್ಟು ಬೇಗ ನನ್ನ ಇಂಟ್ರೊಡಕ್ಷನ್ ವ್ಲಾಗ್ ಏನಿದೆ ಇವಾಗ ಅದನ್ನ ನಾನು ಚೇಂಜ್ ಮಾಡಿ ಮತ್ತೊಮ್ಮೆ ಇಂಟ್ರೊಡಕ್ಷನ್ ವ್ಲಾಗ್ ಮಾಡಿ ಹಾಕ್ತೀನಿ ನಾನು, ಯಾಕಂದ್ರೆ ಅದು ಹಳೆ ಇಂಟ್ರೊಡಕ್ಷನ್. ಈಗ ಹೊಸದಾಗಿ ಮತ್ತೊಂದು ಇಂಟ್ರೊಡಕ್ಷನ್ ರೆಡಿ ಮಾಡೋಣ. ಅಂದ್ರೆ ಅದರಲ್ಲಿ ಕೆಲವೊಂದು ಪಾಯಿಂಟ್ಸ್ ಆಡ್ ಮಾಡ್ಬೇಕು. ಅಂದ್ರೆ ಅವಾಗ ಆಗಿರೋ ಎಕ್ಸ್ಪೀರಿಯನ್ಸ್, ಮಾಡಿರೋ ಕೆಲಸ ಬೇರೆ, ಈಗ ಮಾಡ್ತಾ ಇರೋ ಕೆಲಸ ಬೇರೆ, ಅದೆಲ್ಲ ಸೇರಿಸಿ ಮತ್ತೊಂದು ಚೂರು ಡ್ರ್ಯಾಗ್ ಮಾಡಿ ಹಾಕ್ಬೇಕಾದ್ರೆ. ಎಸ್, ಕರೆಕ್ಟ್. ಎಜುಕೇಶನ್ ಎಲ್ಲ ಅದೇ ಇರುತ್ತೆ, ನಾನು ಬೇರೆ ಇನ್ನು ಯಾವ್ದು ಮಾಡಿಲ್ಲ, ಜಸ್ಟ್ ಕೌನ್ಸಿಲಿಂಗ್ ಒಂದು ಎಕ್ಸ್ಟ್ರಾ ಮಾಡ್ಕೊಂಡಿದ್ದೀನಿ ಕೋರ್ಸ್, ಅದನ್ನ ಆಡ್ ಮಾಡ್ಬೋದು. A few moments later. ಏನು ಗೊತ್ತಾ, ಏನು ಗೊತ್ತಾ, ಇವತ್ತೊಬ್ರು ನಮ್ಮ ಚಾನೆಲ್ನ ಇಂಟ್ರೋ ಕಳಿಸಿದ್ರು. ಆಮೇಲೆ ನಾವು ಯೋಚನೆ ಮಾಡಿದ್ವಲ್ಲ, ಆ ಹೆಸರಿಗಿಂತ ಈ ಹೆಸರು ಇನ್ನೂ ಚೆನ್ನಾಗಿರುತ್ತೆ ಅಂತ ಸಜೆಸ್ಟ್ ಮಾಡಿದ್ರು. ಸೊ ನಂಗೆ ಅನಿಸ್ತು, ಹೌದಲ್ವಾ, ಇದು ಕೂಡ ಓಕೆ, ಚೆನ್ನಾಗೇ ಇದೆ ಅಂತ. ಮತ್ತು ಅದಕ್ಕೆ ತಕ್ಕಂತೆ ಒಂದು ಇಂಟ್ರೋ ಕೂಡ ಮಾಡಿ ಕಳಿಸಿದ್ದಾರೆ. ಓಕೆನಾ? ಅವರು ನಿನ್ನ ಮತ್ತು ನನ್ನನ್ನು ತುಂಬ ಇಷ್ಟಪಡ್ತಾರೆ. ಅವ್ರ ಹೆಸರು ಕೀರ್ತಿ ಅಂತ. ಹಾಂ, ಅವರಿಗೆ ನಮ್ಮ ಚೈಲ್ಡ್ಹುಡ್ ಲೈಫು, ಬಿಕಾಸ್ ನಾವು ಚಿಕ್ಕವರಿಂದನೂ ಗೊತ್ತಲ್ಲ ಅದೇ. ಸೊ ಯಾವ ರೀತಿ ನಾವು ನಮ್ಮ ಲೈಫ್ ಜರ್ನಿ ಇದೆ ಅಂತ ನಮ್ಮ ವ್ಲಾಗ್ ಅಲ್ಲಿ ನೋಡಿದ್ದಾರೆ, ಇಷ್ಟಪಟ್ಟಿದ್ದಾರೆ. ಸೊ ಆ ಚಾನಲ್ ಇಂಟ್ರೋನ ಈ ವ್ಲಾಗ್ ಏನಿದೆ ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಓಕೆನಾ? ಈ ಚಾನಲ್ ಇಂಟ್ರೋ ಮಾಡಿರೋದು ಕೀರ್ತಿ ಅಂತ, ಅವರು ಸಹ ಯೂಟ್ಯೂಬರು, ಅವರ ಚಾನಲ್ ಲಿಂಕ್ನ ನಾನು ಕೊಟ್ಟಿರ್ತೀನಿ. ಸೊ ಅವ್ರು ಮೇಕಪ್ ಆರ್ಟಿಸ್ಟ್, ಅವ್ರ ಯೂಟ್ಯೂಬ್ ಜರ್ನಿನ ಇವಾಗಷ್ಟೇ ಸ್ಟಾರ್ಟ್ ಮಾಡಿದ್ದಾರೆ.
ಒಂದು ಪ್ರೀತಿಯಿಂದ ಆ ಇಂಟ್ರೋನ ನಂಗೆ ಮಾಡ್ಕೊಟ್ಟಿದ್ದಾರೆ. ಓಕೆನಾ, ತುಂಬಾ ಚೆನ್ನಾಗಿದೆ, ನಂಗಂತೂ ಇಷ್ಟ ಆಯ್ತು. ನಿಂಗೆ ತೋರಿಸ್ತಿದ್ದಾಳು ನೋಡ, ಸೇಮ್ ಗುಡಿಯಾ. ನೈಸ್, ನಿಜ ಅಲ್ವಾ? ನಿಜ ನಿಜ, ಸೇಮ್ ಟು ಸೇಮ್ ಆಯ್ತಾ? ನನಗೆ ನೋಡು ಹಾಗೆ ಸೇಮ್ ಹಂಗೆ ಕಾಣ್ತಾ ಇದ್ರೆ ಅಮ್ಮ ನೋಡಿ, ಬೇಕಾದ್ರೆ ಸೇಮ್ ಗುಡಿ ಅಲ್ಲೇ ಗುಡಿ ಅಂತಾರಲ್ಲ ಅಲ್ವಾ? ನೀನೆ ಇಲ್ಲಿ ಸೇಮ್ ಹಂಗೇನೆ ಇದ್ದಾಳೆ. ಅದಕ್ಕೆ ಅವ್ರ ಮಗದ ಒಂದು ವಿಡಿಯೋ ಕಳಿಸಿದ್ರು ಇಲ್ಲಿ ನೋಡ. ಎಷ್ಟು ಮಂತ್ ಇವಾಗ? 1 ತಿಂಗಳು ದೊಡ್ಡವಳು ಅಷ್ಟೇ, ಇವ್ರಿಗೆ 1 ತಿಂಗಳು ಡಿಫ್ರೆನ್ಸ್ ನೋಡು. ನೆಕ್ಸ್ಟ್ ಮಂತ್ ಇವ್ಳು ಹಿಂಗೆ ಆಯ್ತಾ? 1 ತಿಂಗಳು ಡಿಫ್ರೆನ್ಸ್ ಅಂತೆ. ಸೊ ಅವರು ಕಳಿಸಿದ್ವಿ ಇಂಟ್ರೋ. ಓಕೆ ಓಕೆ, ಸೋನು ದ ಸಂಚಾರಿ ಚೆನ್ನಾಗಿದೆ. ಸಂಚಾರಿ ಅಂದ್ರೆ ಟ್ರಾವೆಲರ್ ಅಂತ. ಹೌದಾ? ಬಟ್ ನಾವು ಹೇಳ್ದಂಗೆ ನಿನ್ ಬ್ಲಾಗ್ ಅಲ್ಲಿ ನಾಟ್ ಓನ್ಲಿ ಟ್ರಾವೆಲಿಂಗ್, ಅದೇ ಅವ್ರೇನ್ ಸಜೆಸ್ಟ್ ಮಾಡ್ತಾರೆ ಅಂದ್ರೆ ನೀನ್ ಅವರು ಅದೇ ಸಜೆಸ್ಟ್ ಮಾಡ್ತಾ ಇದ್ರು. ನಾನು ಹೇಳಿದೆ ಬರೀ ಟ್ರಾವೆಲ್ ಮಾಡಲ್ಲ ನಾನು, ಫ್ಯಾಮಿಲಿ ಬ್ಲಾಗ್ಸ್ ಬರುತ್ತೆ, ಏನೋ ರಿವ್ಯೂ ಕೊಡ್ತೀನಿ. ಈಗ ಬೆಳಿಗ್ಗೆ ಹೇಳಿದ್ದೆ ಕೆಲವೊಂದೆಲ್ಲ ಪ್ಲೇ ಲಿಸ್ಟ್ ಮಾಡ್ತಾ ಇದ್ದೀನಿ, ಒಮ್ಮೆ ಟೇಸ್ಟ್ ಮಾಡಿದ್ರೋಣ. ಅದರಲ್ಲಿ ಬರೀ ಫುಡ್ಡಿಂಗ್ ಬರುತ್ತೆ, ಆಮೇಲೆ ಟ್ರೈಬ್ಸಿಂಗ್ ಬರುತ್ತೆ, ಎಲ್ಲ ಬರುತ್ತೆ. ಬಟ್ ಎಲ್ಲ ಕಡೆ ನಾನು ಟ್ರಾವೆಲ್ ಮಾಡ್ತಾ ಇರ್ತೀನಿ. ಸೊ ಕೆಲವೊಂದು ವ್ಲಾಗ್ಸಿಗೆ ಫ್ಯಾಮಿಲಿ ವ್ಲಾಗ್ಸ್ ಅಂತ ಇದ್ರೆ ಫ್ಯಾಮಿಲಿ ವ್ಲಾಗ್ ಅಂತ ಟೈಟಲ್ ಅಲ್ಲಿ ಕೊಟ್ಬಿಡು. ಓಕೆ, ಅಕ್ಸೆಪ್ಟೆಡ್. ಚೆನ್ನಾಗಿರುತ್ತಾನೆ ನೋಡು. ಯಾರ್ ಮಾಡ್ತಾರಕ್ಕ ಇಷ್ಟೆಲ್ಲ ಅಲ್ವಾ? ಥ್ಯಾಂಕ್ ಯು ಸೋ ಮಚ್ ಕೀರ್ತಿ ಅವರೇ. ಯಸ್, ಅಷ್ಟೊಂದು ಟೈಮ್ ಕೊಟ್ಟು ಇವಳಿಗೋಸ್ಕರ ಇಂಟ್ರೋನ ಮಾಡ್ಕೊಟ್ಟಿರೋದಿಕ್ಕೆ ನಿಜ ಅಲ್ವಾ? ಬಿಕಾಸ್ ನಾನು ಇದೆಲ್ಲ ಇನ್ನೂ ಕಲ್ತಿಲ್ಲ ಆಯ್ತಾ? ವೆರಿ ನೈಸ್. ಬಟ್ ಅವ್ರು ಮಾಡ್ಕೊಟ್ರು ನನಗೆ. ಥ್ಯಾಂಕ್ ಯು ಹೇಳು ಆಂಟಿ. ಥ್ಯಾಂಕ್ ಯು, ಥ್ಯಾಂಕ್ ಯು. ಇಲ್ಲಿ ಇಲ್ಲಿ ಗುಡಿ ಇಲ್ಲಿ ನೋಡು ನೋಡು. ಯಾರು ಬರ್ತಾರೆ ಮಳೆ ಬಂದಂಗೆ ಬಟಾಟೆ ಮತ್ತೆ ಹೋಗ್ತಾರೆ ಅಂತ ಅವಳಿಗೆ ಅಲ್ವಾ? ಬರ್ತೀನಿ ಬರ್ತೀನಿ ಇವಾಗ. ಅಕ್ಕ ನೀರು ಬಿಸಿ ಆಯ್ತಾ? ಮಾಡಿ ಮಾಡಿ. ನೀನೇನು ಹೇಳು, ಸಂಜೆ ಹೊತ್ತು ಸ್ನಾನ ಮಾಡಬಾರ್ದು ಅಂತಾರೆ, ಆದ್ರೆ ಸಂಜೆ ಹೊತ್ತು ಸ್ನಾನ ಮಾಡಿದ್ರೆ ಸಮಾಧಾನ ಇರುತ್ತೆ. ತಲೆ ಸ್ನಾನ ಮಾಡಿದ್ರೆ ಬೇಗ ಚೆನ್ನಾಗಿ ಒರೆಸ್ಕೋಬೇಕು, ತಲೆ ಕೂದಲು ಒಣಗ್ಬೇಕಷ್ಟೆ ಚೆನ್ನಾಗಿ. ಅದೆಲ್ಲ ಏನ್ ಉಳ್ಕತೆ ನೋಡಕತೆ? ಫಸ್ಟ್ ಟೈಮ್ ಇದು ಆಕ್ಚುಲಿ ಬೀಟ್ರೂಟ್ ಪಲ್ಯ ಮಾಡೋ ಪ್ಲಾನು. ಶೈನಾಜ್ ನೋಡು ನೋಡು, ನೀವು ನೋಡಿ, ಎಲ್ಲಾರು ನೋಡಿ ನಮ್ಮ ಗುಡಿಯನ. ಹಿಂಗ ಒಳ್ಳೆ ಫ್ರಾಕ್ ಎಲ್ಲ ಹೊಲ್ದಿ ಎಲ್ಲ ಸ್ಟಿಚ್ ಮಾಡಿ ಅವಳಿಗೆ ರೆಡಿ ಮಾಡಿ ಕೂರ್ಸಿದ್ರೆ ನೋಡು ಅವಳದು ಕತೆ ನೋಡ. ನೋಡ್ದ ಜಸ್ಟ್ ಹಿಂಗೆ ಇಡ್ತೀನಿ ಆಯ್ತಾ? ಮತ್ತೆ ಗುಡ್ಡು ಸರಿಯೇ ದೊಡ್ಡದಿದೆ ಬಟ್ ಓಕೆ. ಇದು ಕಾಟನ್ ಅಲ್ವೇನೆ, ವಾಶ್ ಮಾಡಿದಾಗ ಸ್ಟ್ರಿಂಕ್ ಆಗತ್ತೆ ನೋಡಿ. ನಮ್ ಗುಡಿ ಹಂಗೆ ಹೊಸ ಮುಖ ಇವತ್ತಿಂದ ಅವಳ್ದು. ಲಿಪ್ಸ್ಟಿಕ್ ಹಚ್ಕೊಂಡು ಆಮೇಲೆ ನೋಡು ನೋಡು ಮಾಡಕ್ ನೋಡು ಹಿಂಗೆ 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 ನೋಡು ಹಿಂಗೆ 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 ಕಾಂಗೆಯ ಪಪ್ಪ ತೇರ ಬೀಟ್ರೂಟ್ ಕೊಡ್ರಿ ಮಾವು, ಬೀಟ್ರೂಟ್ ಕೊಡಿ ನೋಡ. ತಗೋ ನಿನ್ ಬೀಟ್ರೂಟ್, ನಿನ್ ಬೀಟ್ರೂಟ್ ಅಲ್ಲ. ಇವ್ರ ಮುತ್ತಜ್ಜಿ ಹೇಳ್ತಾ ಇದ್ರು ಬೀಟ್ರೂಟ್ ಯಾವ ಕಲರ್ ಇರುತ್ತೆ ಅಂದ್ರೆ, ಏನೋ ಹೇಳಿದ್ರು ಒಂದ್ ವಿಡಿಯೋದಲ್ಲಿ ಅವರು, ಬೀಟ್ರೂಟ್ ಯಾವ ಕಲರ್ ಅಂದ್ರೆ ಹೋಗ್ಬಿಟ್ಟ. ಇವಳು ಮುಂದೆ ಈ ಸೆಲ್ಫಿ ಕ್ಯಾಮ್ರಾ ಆನ್ ಮಾಡ್ಕೊಂಡು ವ್ಲಾಗ್ ಮಾಡಿದ್ರೆ ನೋಡೋದೆ ಅವಳು ಹಿಂಗೆ. ಹಾ ಆಯ್ತಾ, ಸೇಮ್ ನಮ್ಮ ಅಜ್ಜಿ ತರನೇ ಕರೆಕ್ಟ್ ಕಾನ್ಶಿಯಸ್ ಆಗ್ಬಿಡ್ತಾಳ. ಏನು ಇದು
ಬೀಟ್ರೂಟ್ ಬೀಟ್ರೂಟ್ ಪಲ್ಯ ಮಾಡೋದ್ ಬೇಡವ ಅಲ್ಲಿ ಬಾ ತಗೊಳ್ಳಿ ಬಾ ಸಾಕು ಸಾಕು ಬೇಡ ಸಾಕು ಕೈಸಗೆ ಗುಡಿಯ ಫೇಸ್ ಕೈಸೆ ಏನ್ ಗುಡಿಯ ಇದು ನೋಡಿ ನೋಡ ಅವಳನ್ನ ನೋಡಿ ಹೆಂಗ ಇದ್ ನೋಡು ಅಜ್ಜಜ್ಜೋ ಅಯ್ಯೋ ಎರಡೆ ತಿಂಗಳು ಎರಡಿಲ್ಲ ಒಂದ್ ತಿಂಗಳಲ್ಲಿ ಇದೆ ನಮ್ಮೆಲ್ಲರಿಗೂ ಹಬ್ಬ ಹಬ್ಬನೇ ಫುಲ್ ಹಬ್ಬ ಮಾಡ್ತಾಳೆ ಮಾತ್ರ ಹುಷಾರು ಶನ ಸ್ಪೆಷಲಿ ಆ ಗೇಟ್ ಇದೆ ಅಲ್ವಾ ಅಲ್ಲಿ ಅಲ್ಲಿ ಲಾಕ್ ಮಾಡಿರ್ತೀನಿ ಬಿಡ ಅವಳಿಗೆ ಲಾಕ್ ಅನ್ನೋ ಸಿಸ್ಟಮ್ ಬಗ್ಗೆ ಹೇಳಲೇಬೇಡ ಆ ಗೇಟ್ನ ತೆಗಿಯದಂಗೆ ಅಂತ ತೆಗಿಯದಂಗೆ ಬೀಗ ಹಾಕದಂಗೆ ಅದ್ ಗೊತ್ತೇ ಆಗ್ಬಾರ್ದು ಅವಳಿಗೆ ಏನದು ಸೌಂಡ್ ಏನ್ ಸೌಂಡ್ ಅದ ಮಿಕ್ಸಿ ಮಿಕ್ಸಿ ಅಪ್ಪ ಗೋಡಂಬಿ ಬಾದಾಮು ಖರ್ಜೂರ ಒಣ ಕೊಬ್ಬರಿ ಅದು ನಾನು ಡ್ರೈ ಫ್ರೂಟ್ಸ್ ಲಡ್ಡು ಅದು ಮಾಡೋಕ್ಕೋಸ್ಕರ ಇವತ್ತು ಇವತ್ ಮಾತ್ರ ಇಷ್ಟ ಕೆಲಸ ಆಗಿದೆ ಇವತ್ ಬೆಳಿಗ್ಗೆಯಿಂದ ಅವಳದು ಫ್ರಾಕ್ ಒಂದು ಸ್ಟಿಚ್ ಮಾಡಿದ್ನ ಆಮೇಲೆ ಇದೆಲ್ಲ ರೆಡಿ ಮಾಡಿದ್ವಾ ಇದಕ್ಕೆ ಇನ್ನ ಸುಮಾರು ಐಟಮ್ಸ್ ಹಾಕ್ಬೇಕು ಅದನ್ನೆಲ್ಲ ಹಾಕ್ಬಿಟ್ಟು ಏನಂತಾರೆ ಇದಕ್ಕೆ ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿ ಹಶು ಆದಾಗ ಅದೊಂದು ತಿನ್ಬಿಟ್ರೆ ಬೇರೆ ಏನಂತಾರೆ ಅನ್ವಾಂಟೆಡ್ ಸ್ನಾಕ್ಸ್ ತಿನ್ಬೇಕಂತ ಅನ್ಸಲ್ಲ ಈ ಎಣ್ಣೆದು ಪಣ್ಣೆದು ಎಲ್ಲ ಅದಕ್ಕೋಸ್ಕರ ಅದನ್ನ ಮಾಡಿ ಇಟ್ಕೊಳ್ಳೋಣ ಅಂತ ಗುಡ್ ಗುಡ್ ಅದನ್ನ ನಾನು ರೆಸಿಪಿ ಕೂಡ ಮಾಡ್ತೀನಿ ಈ ಸಲ ಐದನೇ ಸಲ ಮಾಡ್ತಾ ಇರೋದು ಅದೆಲ್ಲ ಮಾಡಿಲ್ಲ ಇದನ್ನ ಏನ್ ಮಾಡ್ತೀನಿ ಅಂದ್ರೆ ರೆಸಿಪಿನು ರೆಡಿ ಮಾಡ್ತೀನಿ ಅದು ನಮ್ದು ಗೊತ್ತಲ್ವಾ ಯಾವ ಚಾನೆಲ್ ಅಂತ ಯಾವ್ದು ಅಡುಗೆ ಆರೋಗ್ಯಕ್ಕಾಗಿ ಚಾನೆಲ್ ಇದೆಯಲ್ವಾ ಅದರಲ್ಲಿ ಹಾಕ್ತೀನಿ ಬೇಕಾದ್ರೆ ಅದ್ರಲ್ಲಿ ನೋಡಿವಂತೆ ಇನ್ನೊಂದೇನಂದ್ರೆ ಸದ್ಯಕ್ಕೆ ಅದ್ರಲ್ಲಿ ಯಾವ ಅಂದ್ರೆ ವಿಡಿಯೋಸ್ ಹಾಕಕ್ ಆಗ್ತಾ ಇಲ್ಲ ನಿಮಗೂ ಗೊತ್ತಿರ್ಬೋದು ಬಿಕಾಸ್ ಆಫ್ ನನ್ನ ಶೆಡ್ಯೂಲ್ ಆತರ ಇದೆ ಇವಾಗ ನೀವೆಲ್ಲ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ ಆ ಚಾನೆಲ್ ಅಲ್ಲೂ ಕೂಡ ಈ ವಿಡಿಯೋನು ಆದಷ್ಟು ಬೇಗ ಆ ಚಾನೆಲ್ ಅಲ್ಲಿ ಹಾಕಕ್ ಟ್ರೈ ಮಾಡ್ತೀನಿ ಟ್ರೈ ಮಾಡೋದಲ್ಲ ಮಾಡ್ತೀನಿ ಯಸ್ ಮಾಡ್ತೀನಿ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಯಸ್ ಓಕೆನಾ ಇವಾಗ ಸದ್ಯಕ್ಕೆ ನನಗೆ ಸಾಂಬಾರ್ ಮಾಡ್ಬೇಕು ಪಲ್ಯ ಮಾಡ್ಬೇಕು ಚಪಾತಿ ಮಾಡ್ಬೇಕು ನೀನು ಹೋಗ್ಬಿಟ್ಟು ಮಗು ಜೊತೆ ಆಟ ಆಡ್ತಾ ಇರೋ ಹೌದಾ ಅಷ್ಟೇ ನನಗೇನೋ ಸುಮಾರು ಕೆಲಸ ಇರುತ್ತೆ ಇವಾಗ ಇಲ್ಲ ಇಲ್ಲ ನನ್ನ ಕೆಲಸ ಏನಂದ್ರೆ ನಿನ್ ಮಗು ಜೊತೆ ನೋಡ್ಕೊಂಡು ಆಟ ಆಡ್ಕೊಂಡಿರೋ ನಾನು ಇವಾಗ ಇದನ್ನೆಲ್ಲ ಮುಗಿಸ್ಕೊಂಡು ಅಲ್ಲಿಗೆ ಬರ್ತೀನಿ ಓಕೆ ಸ್ವಲ್ಪ ತಿನ್ನಕ್ಕೆ ತಿನ್ನಕ್ ಕೊಡ್ತೀನಿ ಹೋಗಲ್ ಓಕೆ ಡನ್ ಅಲ್ಲಿ ಹಸಿರುಳ್ಳಿ ಇದೆಯಲ್ಲ ಅದ್ ಬೇಕಾ ನಿಂಗೆ ಅಲ್ಲಿದೆಲ್ಲ ಇದು ಬೇಕು ನಿಂಗ್ ಕಟ್ ಮಾಡ್ಕೊಡ್ತೀನಿ ಚಾಲ ಓಕೆ ಓಕೆ ನಾನು ನಿನ್ನ ಜೊತೆ ಇರ್ಬೇಕಂತೆ ಗುಡಿಯ ನಿನ್ ಜೊತೆ ಇರೋದೇ ನನ್ ಕೆಲಸ ಅಂತೆ ಇವಾಗ ಗಟ್ಟಿ ಪಾತ್ರೆ ತಗೋಬೇಕಲ್ಲ ನಿಂಗೆ ಆಕ್ಚುಲಿ ಇದ್ದಿದಲ್ವಾ ಇದು ಸ್ಟಿಲ್ ಚೆನ್ನಾಗಿಲ್ಲ ನಿಜ ಇದು ತುಂಬಾ ತೆಳು ಸ್ಟಿಲ್ ಇದು ಚಲೋ ನಾನು ನಿಮಗೆ ಬೆಳಿಗ್ಗೆ ಸಿಗ್ತೀನಿ ಯಾಕಂದ್ರೆ ಕಣ್ಣು ತುಂಬಾ ನಿದ್ದೆ ಬರ್ತಾ ಇದೆ ಇವಳಿಗೊಂದು ಮಸಾಜ್ ಮಾಡ್ಬೇಕು ನಾನು ಈಗ ಅದು ಮಸಾಜ್ ಮಾಡ್ತೀನಿ ಹಾಟ್ ವಾಟರ್ ಬ್ಯಾಗ್ ರೆಡಿ ಮಾಡ್ಕೋಬೇಕು ಮಾಡ ತಕ್ಷಣ ಹಾಟ್ ವಾಟರ್ ನಾನು ಇಡ್ಕೋ ಓಕೆನಾ ಗುಡಿಯ ಗುಡ್ ನೈಟ್ ಗುಡ್ ನೈಟ್ ಗುಡ್ ನೈಟ್ ಗುಡ್ ನೈಟ್ ಓಕೆ ದಿ ನೆಕ್ಸ್ಟ್ ಡೇ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಕೂದ್ಲು ಕೊಟ್ಬಿಡೋಣ ಅಲ್ವಮ್ಮ ಹೌದಲ್ಲ ಅಮ್ಮ ಸುಸ್ತಾಗ್ಬಿಟ್ರ ಸುಸ್ತಾಗ್ಬಿಟ್ರಮ್ಮ ಯಾಕಮ್ಮ ಯಾಕೆ ಸುಸ್ತಾದ್ರಾ ಇಲ್ಲಪ್ಪ ಕೂದ್ಲು ಬೆಳ್ಳಿ ಆಗ್ತಿದೆ ನಾನೇನ್ ಹೇಳ್ತೀನಿ ಅಂದ್ರೆ ನಿಮಗೆ ಆಗ್ಬೇಕು ಕೂದ್ಲು ಬೆಳ್ಳಿಗಾಗ್ಬೇಕು ಇದು ಹೇರ್ ಕಟ್ ಮಾಡ್ಸಣ್ವಾ ನಿಮಗೆ ಏನು ಬೇಡ ಅಲ್ಲಮ್ಮ ಸ್ವಲ್ಪ ಏನಾದ್ರು ಟ್ರಾನ್ಸ್ಫಾರ್ಮೇಶನ್ ಮಾಡೋಣ ಚೂಡಿ ಎಲ್ಲ
ಸ್ಯಾರಿ ಬದ್ಲಿಕ್ಕೆ ಚೂಡಿ ನಾನು ನೋಡಿ ಹೆಂಗ ಹಾಕೊಂಡಿರ್ತೀನಿ, ಸ್ಯಾರಿ ಬದ್ಲಿಗೆ ಚೂಡಿ, ಬಿಳಿ ಕೂದ್ಲು ಬದ್ಲಿಗೆ ಕೆಂಪು ಕೂದ್ಲು. ಯಾವ್ದು ಬೇಕು ನಿಮಗೆ, ಕೆಂಪು ಬೇಕಾ ಕಪ್ಪು ಬೇಕಾ? ಯಾಕೆ, ಯಾರು ಹೇಳಿದ್ ಈ ರೀತಿ ಎಲ್ಲ? ಯಾವ್ದು ಬೇಡ, ಏನು ಬೇಡ, ಏನು ಇರೋದೇ ಸಾಕು, ಹೆಂಗಿದ್ದೀನಿ ಸಾಕು. ಚೆನ್ನಾಗಿದ್ದೀರ ನೀವು ನಿಜವಾಗ್ಲು ನೋಡಿ, ಎಲ್ಲರೂ ಹೇಳ್ತಾರೆ ನಿಮ್ಮ ಅಮ್ಮ ಚೆನ್ನಾಗಿದ್ದಾರೆ, ನನ್ನ ಅತ್ತ ಇದ್ದಾರೆ, ಹ್ಞೂ ಎಲ್ಲರ ಅದೇ ಹೇಳೋದು. ಇನ್ನು ಸ್ವಲ್ಪ ಚೆನ್ನಾಗಿ ಮಾಡ ಅಂತ. ಬೇಡ ಬೇಡ, ಇರೋದೇ ಸಾಕು, ಜಾಸ್ತಿ ಮಾಡಕ್ಕೆ ಹೋಗ್ಬೇಡಿ ಅಮ್ಮ. ಚೆನ್ನಾಗಿ ಅವಾಗಂತೂ ಮಾಡಿಲ್ಲ ಏನು, ಬೇಡ ಬೇಡ, ಇವಾಗ್ಲಾದ್ರೂ ಮಾಡಿ ಮಾ. ಚೂಡಿ ಹಾಕೊಳ್ಳಿ, ದೊಗ್ಲ ದೊಗ್ಲ ಚೂಡಿ, ಕಾಟನ್ ಇಂದು, ಫ್ಯಾಬ್ ಇಂಡಿಯಾದಿಂದ ತಗೊಂಡ್ಬರ್ತೀನಿ, ಒಳ್ಳೆ ಕಾಟನ್, ಪ್ಯೂರ್ ಕಾಟನ್ ಅದು ಹಾಕೊಂಡ್ರೆ ಒಂಥರ ಸ್ಮೂತ್, ಅದು ತುಂಬ ಚೆನ್ನಾಗಿರೋದು ಬಟ್ಟೆ ಅದು, ಅದು ಹಾಕೊಳ್ಳಿ. ಓಕೆನಾ, ಯಾವಾಗಲೂ ಸ್ಯಾರಿನೇ ಹಾಕ್ಬೇಕಂತ ಇಲ್ಲ, ಅದನ್ನು ಹಾಕಿ, ಇದನ್ನು ಹಾಕಿ, ನೈಟಿನೂ ಹಾಕಿ, ಹಂಗೆ ಮಾಡಿ, ಏನಂತೀರಾ? ಒಪ್ಕೊಂಬಿಡ್ರಾ? ಬೇಡ ಬೇಡ ಅಂತಿದ್ದೆ, ಇಷ್ಟೇ ಇಷ್ಟು ಮಾತಾಡ್ಬಿಟ್ರೆ ಸಾಕು, ಒಪ್ಕೊಂಬಿಡ್ತೀರಲ್ಲ, ಹಂಗಿರ್ಬಾರ್ದಮ್ಮ. ಏನು ಬೇಡ, ಬೇಡ ಅಂದ್ರೆ ಬೇಡ, ಹಂಗೆ ಇರ್ಬೇಕು. ಯಾವಾಗ್ಲೂ ನಮ್ಮ ಮನ್ಸಿಗೆ ಏನನ್ಸುತ್ತೋ ಅದೇ ಮಾಡ್ಬೇಕು. ಈಗ ನಾನು ಇಷ್ಟು ಮಾತಾಡಿದ ತಕ್ಷಣ ಲಾಸ್ಟಿಗೆ ಹೋಗ್ಕೊಂಡ್ಬಿಟ್ರಿ, ಹಂಗಿರ್ಬಾರ್ದು, ಹಂಗಿರ್ಬಾರ್ದು, ನಮಗೇನಿಸುತ್ತೋ ಅದೇ. ಆದ್ರೆ ಇರೋದೇ ಸಾಕು, ಹಾ ಏನೋ ಒಂದು ನಾಲ್ಕು ಒಳ್ಳೇದಾಗಲಿ ಅಂತ ಹೇಳ್ತೀವಿ, ಆದ್ರೆ ಅದು ನಿಮ್ಮ ಮನ್ಸಿಗೆ ಅನ್ಸ್ಬೇಕು. ಓಕೆನಾ, ಇವಾಗ ಏನು ಹಾಕೊಳ್ತೀರಾ? ಇಲ್ಲ ಏನು ಹಾಕಲ್ಲ, ಇರೋದೇ ಸಾಕು. ಯಾಕಮ್ಮ ಹಿಂಗೆ, ಏನು ಬೇಡ, ಶಣ ಇಲ್ಲಿ ಬಾ, ಶಣ ಇಲ್ಲಿ ಬಾ. ಯಾರು ಶಾಕ್ ಆಗ್ಬೇಡಿ, ತೋರಿಸ್ತೀನಿ ಇಲ್ಲಿ ಇಲ್ಲಿ ಇಲ್ಲಿಂದ ಹಿಡಿದು ಇಲ್ಲಿಂದ ಹಿಡಿದು ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಇದೆರಡು ಮಾತ್ರ ನಂದು, ಆಯ್ತಾ? ಇದು ಮತ್ತೆ ಇದು ನಂದು. ಇಲ್ಲಿಂದ ಹಿಡಿದು ಇಲ್ಲಿ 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 ಹಿಂಗ್ ಹೋದ್ರು ಅವಳದೆ, ಹಿಂಗ್ ಬಂದ್ರು ಅವಳದೆ, ಅಷ್ಟು ಬಟ್ಟೆ ಇದೆ, ಆಯ್ತಾ? ಅಷ್ಟಲ್ದೆ ಹುಡ್ಕದ್ ಕಷ್ಟ, ಅದೇ ಎಷ್ಟು ನೀಟಾಗಿ ನಾನು ಜೋಡಿಸಿಟ್ಟಿರ್ತೀನಿ. ಇಲ್ಲಿ ಇಲ್ಲಿ ಇದಿಷ್ಟಲ್ಲಿ ಇದೊಂದು ಇಷ್ಟು ಇಲ್ಲಿದಾವೆ. ನಿಂದೆ ಇವಾಗ ಅಲ್ಲೇನು ಕೈ ಹಾಕ್ತಿದ್ಯಾ? ಇಲ್ಲ ಅದಕ್ಕೆ ಅಲ್ಲಿದೆ, ಅದಕ್ಕೆ ಅಲ್ಲಿದೆ, ಅಲ್ಲಿ ಅಲ್ಲಿ ಅಗು ಅಲ್ಲಿ ಇದು ಮಳೆ ಬರ್ತಿದೆಲ್ಲ, ಸ್ಲೀವ್ಲೆಸ್ ಗಾಳಿ ಹೋಗುತ್ತೆ. ಅಥವಾ ಇದು ಹಾಕ್ಲ ಸ್ಟ್ರಗ್ ಇಲ್ಲಿಡು, ಆಯ್ತು ಸ್ಟ್ರಗ್ ಇದು ಹಾಕಿ. ಇದೇನು ಇದೆಲ್ಲಿ ಇಲ್ಲಿತ್ತಾ ನೋಡು ಅಕ್ಕ, ಕಷ್ಟ ಕಣೆ. ನೀನು ಜೋಡ್ಸಿದ್ಯಾ, ಆದ್ರೆ ನನಗ್ ಬೇಕಾಗಿರೋ ಹಾಗೆ ಜೋಡಿಸಿಲ್ಲ. ಇಷ್ಟು ನೀಟಾಗಿ ಜೋಡಿಸಿದೀನಿ, ಇನ್ನ ಯಾವ ರೀತಿ ಜೋಡಿಸ್ಬೇಕು ಅಂತ ನೀವೇ ಒಂದ್ ಸ್ವಲ್ಪ ಹೇಳಿ. ನಾನೇನ್ ಹೇಳ್ತೀನಿ ಅಂದ್ರೆ, ಒಂದಷ್ಟು ಬಟ್ಟೆಗಳನ್ನ ದಾನ ಮಾಡಿದ್ಬಿಡ. ಅಲ್ಲ ನಾ ಹೇಳ್ದೆ ಅಂಗಡಿನ ಇಟ್ಬಿಡೋಣ, ದಾನ ಮಾಡೋಣ. ಅಷ್ಟು ಬಟ್ಟೆ ತಗೊಂಡಿದ್ದಾಳೆ, ಅದ್ ಯಾಕೆ ಅಷ್ಟು ಬಟ್ಟೆ ತಗೊಳ್ತಾರೋ, ಅದ್ ಯಾವಾಗ ಹಾಕೊಳ್ತಾಳೋ ಆ ದೇವ್ರಿಗೆ ಗೊತ್ತು. ನೋಡ್ದಾಗ ನೋಡ್ದಾಗ್ಲೆಲ್ಲ ತಗೊಂಬೇಕು ಅನ್ಸುತ್ತೆ. ಅದೇ ಅಲ್ಲೇ ಈಗ ನೋಡು, ಇಷ್ಟು ಬಟ್ಟೆಯಲ್ಲಿ ಒಂದು ಬ್ಲಾಕ್ ಟೀ ಶರ್ಟ್ ಕಾಣೋದಿಲ್ಲ ನನಗೆ. ಇಷ್ಟು ಬಟ್ಟೆ ಇಟ್ಕೊಂಡು ಅಲ್ವಾ, ಅದಕ್ಕೆ ಹೇಳೋದು ಲಿಮಿಟೆಡ್ ಅಲ್ಲೇ ಇರ್ಬೇಕು ಅಂತ. A few moments later. ಶೈನಾ ಸಾ, ಅದೇ ಯಾವಾಗ ಬರ್ತಾರೆ? ಯಾರು ಹೇಳಿದ್ರು? ತುಂಬಾ ಜನ ಪುಣ್ಯನ್ ತರ್ಸಿ ಪುಣ್ಯನ್ ತರ್ಸಿ ಅಂತ ಕೇಳ್ತಾ ಇದ್ರು. ಅಧ್ಯಕ್ಷರೇ ನೋಡಿ, ನಿಮ್ಮನ್ ತುಂಬಾ ಜನ ಮಿಸ್ ಮಾಡ್ಕೊಂತಾ ಇದ್ರು, ಪುಣ್ಯ ಅಕ್ಕನ್ ತೋರ್ಸಿ ಅಂತ. ಹಂಗೆ ಇದ್ದಾಳಲ್ಲ, ಯಾವಾಗ ಮೀಟ್ ಆಗದ್ ನಾವೆಲ್ಲ? ನೆಕ್ಸ್ಟ್ ವೀಕ್ ಪ್ಲಾನ್ ಮಾಡೋಣ. ಏನು ಏನು ಏನು, ವೇರ್ ಇಸ್ ದ ಜೀಶ್, ವೇರ್ ಇಸ್ ದ ಜೋಶ್, ವೇರ್ ಇಸ್ ದ ಜೋಶ್, ವೇರ್ ಇಸ್ ದ ಜೋಶ್.
ನಂದು, ಇದು ನಂದು. ನೀನ್ ಹೇಳ ನಂದು ಅಲ್ಲ, ಇದು ನಂದು. ನಂದು ನನ್ನ ಮಮ್ಮ ಸ್ಟಿಚ್ ಮಾಡಿ ನಂದು ಸ್ಟಿಚ್ ಮಾಡಿದ್ದು ಅಂತ ಹೇಳ ಮಗ್ಳ. ನಿಮ್ ಫ್ರಾಕ್ ತೋರಿಸು ಪಪ್ಪ, ನಿನ್ ಫ್ರಾಕ್ ತೋರಿಸು. ಇನ್ನೊಂದು ನಾಳೆಗೆ ನಾಳೆಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ ಗುಡಿ ಅಂದೆ ಮಮ್ಮ ಸ್ಟಿಚ್ ಮಾಡಿದ್ದು ತೋರಿಸು. ತೋರಿಸು ಗುಡಿಯಾ, ಗುಡಿಯಾ ನಯ ಡ್ರೆಸ್. ನಾಳೆ ಹಾಕೋಣ. ಜೋಶ್ ಎಲ್ಲಿದೆ, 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 ಎಲ್ಲೋಯ್ತು, ಎಲ್ಲೋಯ್ತು ಜೋಶ್? ಗಪಕ್ ಅಂತ ಹಿಡಿಯೋದು. ಎಲ್ಲಿ ಸಿಗುತ್ತೆ ನೋಡ್ದ? ಕೈ ಕೋಆರ್ಡಿನೇಟ್ ಮಾಡ್ಬೇಕಲ್ಲ. ಚಲೋ ಊಟ ಮಾಡೋಣ. ಸಿರಿಧಾನ್ಯ ದೋಸೆ ಹಿಟ್ಟು ರೆಡಿ ಆಗಿದೆ. ದೋಸೆ ಹಾಕ್ಬೇಕು. ಚಿಕನ್ ಸಾರ್ ರೆಡಿ ಆಗಿದೆ. ಆದಷ್ಟು ಬೇಗ ನಿಮ್ಮ ಚಾನಲ್ ನ ಸ್ಟಾರ್ಟ್ ಮಾಡಿ. ಹಂಗೆ ಮಾಡ್ಕೊಂಡು ಮಾಡ್ಕೊಂಡು ಯಾರಿಗ ಗೊತ್ತು ಚಾನಲ್ ಚೆನ್ನಾಗಿ ಗ್ರೋ ಆಯ್ತು ಅಂದ್ರೆ ನೀವು ಬೇರೆ ಕಡೆ ಜಾಬಿಗೆ ಹೋಗುವ ಅವಶ್ಯಕತೆ ಇಲ್ಲ. ಅದನ್ನೇ ಮುಂದುವರಿಸ್ಕೊಂಡು ಹೋಗಿ ಅಂತೆ. ಓಕೆ, ಇಲ್ಲಾಂದ್ರೆ ನೋಡೋಣ ಅಂತೆ ಅಲ್ವಾ. ಸೊ ಸದ್ಯಕ್ಕೆ ಈ ಬ್ಲಾಗ್ ಮುಗಿಸ್ತಾ ಇದೀನಿ ಕ್ಷಣ. ಓಕೆ, ಸದ್ಯಕ್ಕೆ ಬ್ಲಾಗ್ ಮುಗಿಸೋಣ. ಗುಡಿ ಬಾಯ್ ಹೇಳು. ಬಾಯ್ ಬಾಯ್ ಬಾಯ್. ಚಲೋ, ಚಾನಲ್ ಹೆಸರು ಚೇಂಜ್ ಆಗಿದೆ, ಸೋನು ದ ಸಂಚಾರಿ ಅಂತ. ಆದಷ್ಟು ಬೇಗ ಟ್ರಾವೆಲಿಂಗ್ ಸ್ಟಾರ್ಟ್ ಮಾಡೋಣ. ಒಂದು ಸ್ವಲ್ಪ ನಾನು ಎಲ್ಲ ರ್ಯಾಪ್ ಅಪ್ ಮಾಡ್ಕೋಬೇಕು. ಸೊ ಅಲ್ಲಿ ತನಕ ನೋಡೋಣ ಹೇಗೆಲ್ಲ ವ್ಲಾಗ್ ಮಾಡೋಕ್ಕಾಗುತ್ತೋ ಹಾಗೆಲ್ಲ ಮಾಡೋಣ. ನಿಮ್ಮ ಮುಂದೆ ಇರೋಣ. ಓಕೆನಾ?